ಸನ್ಯಾಸಿಗಳೇ, ಈ ನನ್ನ ಅರಮನೆ ನಿಮ್ಮ ಸ್ವಂತ ಧರ್ಮಛತ್ರ ಅಂತ ಭಾವಿಸಿದ್ದೀರಾ? ಸುಂದರ ಕಲ್ಪನೆ ಹೊತ್ತ ಈ ನನ್ನ ಮನಸ್ಸನ್ನು ಕೆಡಿಸುತ್ತಿದ್ದೀರಾ? ಕ್ಷಮಿಸಿ ಪ್ರಭು, ನಮ್ಮಿಂದ ತಮ್ಮ ಮನಸ್ಸಿಗೆ ಖೇದವೆನಿಸಿದ್ದರೆ. ನನ್ನೊಂದಿಗೆ ಸಂವಾದ ಮಾಡುವಷ್ಟು ಅಧಿಕಾರ ನಿಮಗೆ ಇಲ್ಲ. ತೊಲಗಿಲ್ಲಿಂದ. ಇಲ್ಲವಾದರೆ ರಾಜಾಜ್ಞೆಯಂತೆ ನಿಮ್ಮನ್ನು ಆಚೆಗೆ ದೂಡಬೇಕಾಗುತ್ತದೆ. ನಿಂತ್ಕೊಳ್ಳಿ. ಮಹಾರಾಜರೇ, ಏನಿದೆ ನಿಮ್ಮ ದರ್ಪ? ಮಹಾದೇವಿ, ನೀನು ನನ್ನ ಪಟ್ಟದ ರಾಣಿಯಾಗುವವಳು. ಇವರ ಅಗತ್ಯತೆ ನಮಗೆ ಬೇಕಾಗಿಲ್ಲ. ನಿಮಗೆ ಬೇಡವಾಗಿರಬಹುದು. ಶಿವಸ್ವರೂಪಿಗಳಾದ ನನ್ನುಸಿರಲ್ಲಿ ಉಸಿರಾಗಿರುವ ಈ ಜಂಗಮರನ್ನು ಅವಮಾನಿಸುತ್ತಿರುವುದು ನಿಮಗೆ ಶೋಭೆ ಅಲ್ಲ. ತೊಲಗಿಲಿಂದ. ಶಿವ ಶಿವ ಚನ್ನಮಲ್ಲಿಕಾರ್ಜುನ, ಎಂಥ ಪ್ರಮಾದವಿದು! ಅಯ್ಯೋ! ಅಂಗೈಯಲ್ಲಿ ಪರಿಪಕ್ವವಾದ ಹಣ್ಣು ಘಮಘಮಿಸುತ್ತಿರುವಾಗ ನೋಡಿ ಸುಮ್ಮನಿರುವುದುಂಟೆ? ನನ್ನ ತನು ಮನ ಮಾದೇವಿಯ ಸೌಂದರ್ಯಕ್ಕೆ ಮರುಳಾಗಿದುಂಟು. ಅರಮನೆಯ ಎಲ್ಲ ಹೆಣ್ಣುಗಳಂತೆ ಮಹಾದೇವಿಯೂ ಒಬ್ಬಳು. ನಾ ಬಯಸಿಕರ ತಂದ ಆ ಲಾವಣ್ಯವತಿ, ನಕ್ಷತ್ರ ಮಂಡಲವೆಲ್ಲ ಸೇರಿ ಮಿಂಚುವ ಸೌಂದರ್ಯವತಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಆ ಬ್ರಹ್ಮನು ಸೃಷ್ಟಿಸಿದ ನಿನ್ನ ಮೈಕಾಂತಿ ದೇಹವನ್ನು ನೋಡಿ ನಾನಿನ್ನು ಸುಮ್ಮನಿರಲಾರೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಬೆಳದಿಂಗಳ ಕಿರಣಗಳನ್ನು ತಂಪಾಗಿಸಿ ಕುಂಚದಂತೆ ಅಂಗಾಂಗಗಳು ಹೊಳೆಯುತ್ತಿವೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಪಠಿಸುತ್ತಿರುವಾಗ ಮುಖದಲ್ಲಿ ಅದೆಷ್ಟು ಕಾಂತಿ! ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಅವಳ ದಂತಗಳು ಅದೆಷ್ಟು ಅಂದ! ಮೈ ತುಂಬ ಹರಡಿರುವ ಕೇಶ ರಾಶಿಗಳು ನವಿಲು ಗರಿಗಳಂತೆ ಅದೆಷ್ಟು ಚಂದ! ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಪಠಿಸುತ್ತಿರುವಾಗ ಅವಳ ಸ್ವರವು ಕೋಗಿಲೆಯ ಕಂಠಕ್ಕಿಂತ ಎಂಪು. ಎಂಥ ಪುಣ್ಯವಂತ ಆ ಶಿವ! ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ರಸವಂತಿ, ಹೇಳಿ ಪ್ರಭು. ನಾ ಬಯಸಿದ ಹೆಣ್ಣು ನನ್ನ ಆಶ್ರಯದಲ್ಲಿ ನೆಲೆಸಿ ನನಗೊಲಿಯದೆ ಕಾಲಹರಣ ಮಾಡುತ್ತಿರುವಾಗ ನಾನಿನ್ನು ಸಹಿಸಲಾರೆ ರಸವಂತಿ. ದೇವಿಯವರು ಧ್ಯಾನದಿಂದ ಎಚ್ಚರವಾಗುತ್ತಿದ್ದಾರೆ ಪ್ರಭು. ಹೋಗೋಣ. ನೈವೇದ್ಯಕ್ಕಾಗಿ ಇರಿಸಿದ ಪ್ರಸಾದ ಸ್ವೀಕರಿಸಿ. ಸರ್ವದಯಾನಿಕ, ಶಿಸ್ತು ಸಂರಕ್ಷಕ, ದುಷ್ಟ ನಿವಾರಕ, ಶಿಕ್ಷಾಪ್ರದಾಯಕ, ಅಭಿಷ್ಟವರದಾಯಕ ನನ್ನ ಶಿವನು. ಇದೊಂದು ಮಾತು ಸತೆ ಮಹಾದೇವಿ. ಶಿವನಲ್ಲಿ ಸಟೆಲ್ಲ ಮಹಾರಾಜ. ಹಾಗಿದ್ದರೆ ಶಿವಭಕ್ತರಲ್ಲಿ ಸಟೆ ಉಂಟೆ? ಸಾಧ್ಯವಿಲ್ಲ. ಶಿವನಲ್ಲೇ ಸಟೆ ಇಲ್ಲದಿರಲು ಶಿವಭಕ್ತರಲ್ಲಿ ಹೇಗೆ ಸಟೆ ಮೂಡಿತು? ದಿಟ್ಟವಾಗಿ ನೋಡಿ ಮಹಾರಾಜ. ಹಾಗಾದರೆ ನಿನ್ನಲ್ಲಿ ಮಾತ್ರ ಸಟೆ ಉಂಟೆ ಮಹಾದೇವಿ? ಅರಿಷ್ಟವರದಾಯಕನೆಂಬ ಬಿರುದು ಕೊಟ್ಟ ಆ ನಿನ್ನ ಶಿವ ನಿನಗೆ ಮಾತ್ರ ಪಾತ್ರದಾಯಕನಲ್ಲವೇ? ಶಿವ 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 ಶಿವ. ದುಡುಕು ಕೆಡುಕಿಗೆ ಮೂಲ. ಕೆಡುಕೆ ನನ್ನ ಪಾಲಿಗೆ ಹುಡುಕಿ ಬಂದರೆ ಅದನ್ನೇ ಪಾಲಿಸುವೆ. ಮಿಡುಕಿಗೆ ತಡುಕಿದೆ, ಇನ್ನು ದುಡುಕದೆ ವಿಧಿಯಿಲ್ಲ. ಈ ನಿಮ್ಮ ಮಾತು ನಿಮಗೆ ಭೂಷಣವಲ್ಲ ಮಹಾರಾಜ. ಇನ್ನು ಮುಂದೆ ತಾಳ್ಮೆ ಸಹಿಸೆನು ಮಹಾದೇವಿ. ಭೂಮಿಯೇ ಬಿರಿಯಲಿ, ಆಕಾಶವೇ ಬೀಳಲಿ, ತೃಷಿಯಾದ ನನ್ನ ಮನಸ್ಸನ್ನು ತಣಿಸು ಮಹಾದೇವಿ, ತಣಿಸು.